अर्थ आयु कष्ट आदू बेग हण हि शुभ सुंदर नोड़ वलोड़ आयता हाउ ನಿಮ್ಮ ತಮ್ಮಗೆ ನೀವು ಹೇಳಿದ್ರೆ ಅದು ಹೇಗೆ ಅರ್ಥ ಆಗ್ಬೇಕು? ಅವನಿಗೆ ಕಿವಿ ಹಿಂಡಬೇಕು, ಅರ್ಥ ಆಯ್ತಾ? ಓಹೋ, ಇಷ್ಟು ದಿನ ಅದು ನನ್ನ ಮನಸ್ಸು ಬಯದೇ ಇರಲಿಲ್ಲ. ಹೌದು, ಅವನಿಗೆ ಮಾಡಿಬಿಡೋಣ ನೋಡಿ. ಮತ್ತು ಅವನ ಮನಸ್ಸಲ್ಲಿ ಯಾರಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿ. ಆಗ ನಾವೇ ಹಾಕೋಣ ಮೂರು ಗಂಟು ಬೆಳೆಸೋಣ, ಅವನಿಗೆ ಬೆಳೆಸೋಣ. ಕಾಸು ನಾವು ಒಪ್ಪಿಡ ಅಂತಂದ್ರೆ प्रति पच सामर्थ्य आकस्मिक सुंदर जोड़े गरीबी हाड़ी कुड़ी सुंदर समय हाड़ी बारे मनवे
ಸೂರ್ಯ
ಶತ್ರುವಿನ ನೆತ್ತರಲ್ಲಿ ಚರಿತ್ರೆಗಳು ಇತಿಹಾಸ ಕಲ್ಪಿಸಬೇಕು. ದುಷ್ಟ ಶಕ್ತಿಗಳಿಗೆ ನೀನು ಕೊಡುವ ಶಿಕ್ಷೆ ಮುಂದಿನ ಪೀಳಿಗೆಗೆ ಪಾಠವಾಗಬೇಕು. ಮುಳ್ಳನ್ನು ಮುಳ್ಳಿಂದ ತೆಗೆಯುವ ಕಲೆಗಾರ ನೀನಾಗಬೇಕು ಸೂರ್ಯ, ಕಲೆಗಾರ ನೀನಾಗಬೇಕು. ನ್ಯಾಯ ನೀತಿ ಸತ್ಯ ಧರ್ಮ ಕೈದ್ರೆ ಉಸಿರೋದ ಚಿಂತೆ ಜನ ಅಂತ ಮನೆ ಮೋರ್ಕನು ಆಕಾಶ ಪಾತಾಳದಲ್ಲಿದ್ದರು ವಸ್ತು ತರುತ್ತೇನೆ ಜನ, ತಂದು ಸರಿಯಾದ ಶಿಕ್ಷಣ ಕೊಡಿಸ್ತಾನೆ. ನೀವು ಕರೀತಿ ಕೊಟ್ಟ ಆದರೆ ನನಗೆ ಕೋರ್ತಿ ಅದಕ್ಕೆ ಮಸಿ ಬಿಡಲು ಯಾರೇ ಬರಲಿ ಅವರ ಚಾಲಕ ನಾಡಲು ನಿನ್ನ ನೀತಿ ನೋಡ್ತಿದ್ದೇನ ಈ ಸೂರ್ಯ ಚಂದ್ರ ಅನಿಕು ಸತ್ಯ ನಾ ಸತ್ಯ ಹಾಗೆ ಬಿಟ್ಬಿಟ್ರೆ ಮಾತು ಮುಂದುವರಿತಾನೆ ಇರುತ್ತೆ. ನಿಮ್ಗೋಸ್ಕರ ತಿಂದು ಎಲ್ಲಿ ಮಾಡಿದೀನಿ ತಮ್ಮನಿಗೆ ನೌಕರಿ ಸಿಕ್ಕ ಖುಷಿಯಲ್ಲಿ ಎಲ್ಲ ಮರೆತೋಗಿದ್ದೆ. ತಮ್ಮನಿಗೆ ನಡ್ರಪ್ಪ ಊಟ ಮಾಡೋಣ. ಹೌದಾ ನನಗಂತೂ ಸಿಕ್ಕಾಪಟ್ಟೆ ಹೆಚ್ಚಾಗಿ ವಿನಾಯಕನ ವಾಹನ ನಿಲವಿಲ್ಲನೆ ಒದ್ದಾಡುತ್ತಿದೆ. ಬೇಗ ನಡೀರತ್ತೆ ಏನಾದ್ರೂ ಇದ್ರೆ ಬಡಿಸಿ. ಅದಕ್ಕೆ ಒಂದು ನಿಮಿಷ ತಡೀರಿ, ಕೋಲ ಬಕಾಗಿದ್ದಂತೆ ತಿಳಿಸಿದ್ದೇನೆ. ಎಲ್ಲರೂ ಈ ಸೀಟ್ ತಿಂದು ನಮ್ಮ ಬಾಳು ಸಿಹಿಯಾಗಿದಂತ ಒಂದು ಆಹಾರವನ್ನು ಏನಂತಿರತ್ತೀವಿ? ಎಷ್ಟು ದಿನ ಆಯ್ತು ನಿಮ್ಮ ಕೈ ತುತ್ತು ತಿಂದು ನಿಮ್ಮ ಆಹಾರ ನೀನು ಹಾಡೋದು ನೀನು ಕೋಳಿ ಅಂತ ಕಟ್ಟದವನು ತುಂಬ ಹಾಡಲು ಹಾಡಬಾರ್ದು. ಊಟ ಬೇಕಾದ್ರೆ ಆಮೇಲೆ ಮಾಡೋಣ. ಮೊದಲು ನಿಮ್ಮ ಸುಂದರ ಕಂಡಿನಿಂದ ಒಂದು ಹಾಡು ಆಡಿ ಎಲ್ಲರೂ ಸಂಭ್ರಮಿಸೋಣ. ನಮ್ಮ ಬೆಳೆ ಭೀಮನ ಇಷ್ಟವಾದ ಹಾಡನ್ನು ಸೇರಿಸಿ ನೀವು ಹಾಡೇ ಹಾಡಾಗಿ ಕೇಳುತ್ತಿದ್ದಾನಂದ್ರೆ ಹಾಡಲೇ ಭಾಷೆ ಹಾಡ್ತಾ ಇದ್ರೆ ಹೊಟ್ಟೆ ಊಟ ಮಾಡೋದು ಯಾವಾಗ? ಅದೇ
ನೋಡಿಬಿಟ್ಟೆ ಸಮುದ್ರ ನೋಡ್ರಪ್ಪ ಊಟ ಮಾಡೋಣ ಮನುಷ್ಯ ಅಲ್ಲ ಬರ್ಬೋದಂತೆ ನನ್ನ ಪರಿಯಂತರ ವಿಷಯ ಯಾಕೆ ಕರೆಸ್ಬಾರ್ದಾಗಿತ್ತ ನೀವು ಶ್ರೀಮಂತರು ಅದೇ ಹೊತ್ತಿನ ಹೇಳಬೇಕಂತ ನಂಬೋದು ಕಷ್ಟ ನಿಮಗೆ ಶ್ರೀಮಂತರ ಮನೆಯಲ್ಲಿ ಕೊಟ್ಟ ಭಾಷೆ ಆಡಿದ ಮಾತು ಮರೆಯೋದು ಮಾಮೂಲಿ ಅಲ್ಲ ರೀ ಅದಕ್ಕೆ ಕೇಳಿದೆ ಏನಿದು ಮಾತಿನ ಭಾಷೆ ಬದಲಾಯಿಸ್ತೀಯ ನಂತರ ಅದೇನು ವಿಷಯ ಅಂತ ನೇರವಾಗಿ ಹೇಳಿದ್ರೆ ಈ ಪ್ರಾಬ್ಲಮ್ ಇರೋದಿಲ್ಲಪ್ಪ ಓಹೋ ನಾನು ಯಾಕೆ ಇಷ್ಟು ಮಾತಾಡ್ತೀನಿ ಅಂದ್ರೆ ನಿಮ್ಗೆ ಅರ್ಥ ಆಗಲಿಲ್ಲ ಮೊನ್ನೆ ನಿಮ್ಮ ತಂದೆಯ ಜೊತೆ ಮಾತಾಡಿದಾಗ ಮಧ್ಯದಲ್ಲಿ ಬಾಯಿ ಹಾಕಿ ಮಾತಾಡಿದ್ದೀರ ಅದೇ ವಿಷಯ ಅದೇನು ಅಂತ ನೇರವಾಗಿ ಹೇಳಿ ಸುತ್ತಿ ಬೆಳೆಸಿ ಮಾತಾಡ್ಬೇಡಿ ತುಂಬಾ ಟೆನ್ಷನ್ ಆಗ್ತಾ ಇದೆ ಈಗಲೇ ಹೇಳಿದಲ್ಲ ಅದೇ ವಿಷಯ ಅಂತ ನಿಮ್ಮ ತಂದೆ ಜೊತೆ ಮಾತಾಡುವಾಗ ಓಹೋ ಅದಕ್ಕೋ ಇಷ್ಟು ರಾಂಗ್ ಆಗಿದೆ ನೀವು ನೋಡಿ ನೀವು ನಮ್ಮ ಮನೆಗೆ ಬಂದಾಗ ಅಷ್ಟೆಲ್ಲ ಮಾತಾಡ್ತಿರುವಾಗ ನಾನು ಸುಮ್ಮನೆ ನೋಡ್ತಾ ನಿಂತ್ಕೊಂಡ್ರೆ ನಮ್ಮ ಅಣ್ಣನಿಗೆ ಡೌಟ್ ಬರ್ತಲ್ವಾ ಅದಕ್ಕೆ ಒಂದೆರಡು ಮಾತಾಡ್ದೆ ಬೇಜಾರಾಯ್ತಾ ಇನ್ನು ಮನೆಯಲ್ಲಿ ಏನಾದ್ರೂ ಇದೆಯಾ ಇಲ್ಲಪ್ಪ ಹಾಗೇನಿಲ್ಲ ನೋಡಿ ನಿಜವಾಗಿ ಹೇಳ್ತಾ ಇದ್ದೀನಿ ನಾನು ಅವತ್ತು ಮಾಡಿದ್ದು ಸುಮ್ಮನೆ ಅಂದು ನೀವು ಮಾತಾಡಿದ ಮಾತು ಕೇಳಿ ನನ್ನ ನೆನೆ ಒಂದು ಪ್ರೀತಿಯೇ ಹೋಯ್ತು ಅಂತ ಅದೇ ಮನಸ್ಸಲ್ಲಿ ನೆನೆಸಿಕೊಂಡು ಬಾಯಿಗೆ ಬಂದದನ್ನು ಮಾತಾಡಿಬಿಟ್ಟೆ ನನ್ನನ್ನು ಕ್ಷಮಿಸಿಬಿಡು ಜಗಳ ಈ ಕೋಪ ಮುಂತಪ್ಪ ಇವೆಲ್ಲ ಕಮ್ಮಿ ಆಗ್ಬೇಕಂದ್ರೆ ಯಾರು ಒಂದು ತೋಳ ಒಪ್ಕೊಳ್ಳಬೇಕಲ್ಲ ಹಾಗೆ ನಮ್ಮ ಪ್ರೀತಿಗೆ ಅಮರವಾಗಿರೋದು ಶಶಿ ಒಂದು ಮಾತು ಗೊತ್ತಾ ಅಲ್ಲಿ ಕಾಣ್ತಿದ್ದೀರ ಗಿಡ ಮರ ಸೃಷ್ಟಿ ಹಕ್ಕಿ ಪಕ್ಷಿ ಅವರ ಆಡು ಮಾಡಿ ಹೇಳ್ತೀನಿ ಇದನ್ನ ಮನಸಾರಿ ತುಂಬ ಇಷ್ಟಪಡ್ತಾ ಇದ್ದೀನಿ ಗೊತ್ತಾ ಮತ್ತದಲ್ಲಿ ನೀನು ಮುಚ್ಚಿನ ಹಕ್ಕನ್ನು ಕತ್ತರಿಸಿಕೊಳ್ಳೋ ಬೇಡ ಮನಸ್ಸು ಹಗುರವಾಗಿ ಹಾರಾಡು ಹಕ್ಕಿ ಅಂತ ಆಗುತ್ತದೆ ಇಲ್ಲಪ್ಪ ನನ್ನ ಆಸ್ತಿ ಅವತ್ತ ನೋಡಿ ಇದೆಲ್ಲ ಮದುವೆ ಆದ್ಮೇಲೆ ಅಲ್ಲಿ ತನಕ ನಮ್ಮ ಕನ್ನಡ ಸಂಸ್ಕೃತಿ ಅದನ್ನ ನಾವು ಪಾಲಿಸ್ಬೇಕು ಗೊತ್ತಾ ನನ್ನ ಮನಮಾನ ಎದೆಗೆ ನಾಡಿದ್ರೆ ಮುಗಿಯುತ್ತೆ ಚಿನ್ನ ತಪ್ಪು ಒಪ್ಪಿನ ಪ್ರಶ್ನೆಯೇ ಬರೋದಿಲ್ಲ ಕತ್ತಲವಚವನ್ನ ಮೆತ್ತನೆಯ ತೋಳಲ್ಲಿ ಬಿಗಿದಪ್ಪಿ ಮುತ್ತೊಂದು ನೀಡಿದರೆ ಮಾನಸ ತೋಳದಲ್ಲಿ ಮಿಂದೆತ್ತ ಮೈನಾಕದ ಹಕ್ಕಿಯಂತೆ ಮನಸ್ಸೋಗವಾಗಿ ಹಾರಾಡು ಹಕ್ಕಿ ಅಂತ ಆಗುತ್ತದೆ ನಾವಷ್ಟು ಭಾಷೆಯಾಗಿ ಹಕ್ಕಿಯಾಗಿ ಹಾರಾಡ್ತಿದ್ರೆ ಆ ಹಕ್ಕಿಯ ರೀತಿ ಕಟ್ಟಿಸಿ ಕೆರೆ ಬೆಳೆದ್ರೆ ಯಾವ ಅನುಮಾನನೂ ಇಲ್ಲ ನೋಡಿ ನೀವೊಂದು ಮಾತು ಹೇಳ್ತೀನಿ ಕೇಳಿ ಪ್ರೀತಿಲಿ ಕಾಮ ಯಾವಾಗಲೂ ಬೆಳಿಬಾರ್ದು ಹಾಗೇನು ಬೆಳಿತಂದ್ರೆ ಪ್ರೀತಿಗೆ ಮೋಸ ಆಗುತ್ತೆ ಅಷ್ಟೇ ಅಲ್ಲ ಯಾವುದೇ ಏನೇ ಮಾಡ್ಬೇಕಂದ್ರೆ ಸಮಯ ಸಂದರ್ಭ ಬರುತ್ತಂತ ನಾವು ಕಾಯಲೇಬೇಕು ಗೊತ್ತಾ ನಿನ್ನ ಅನಿಕೆ ನನಗೆ ಅರ್ಥವಾಯ್ತು ಜನ ಆದ್ರೂ ನಿನ್ನ ಏನಾದ್ರೂ ಅನಾಹುತ ಸಂಭವಿಸುವಲ್ಲೇ ನಿನ್ನ ಅಭಿಪ್ರಾಯ ಯಾಕೆ ಜನ ನನ್ನ ಮೇಲೆ ನಂಬಿಕೆ ಇಲ್ಲವೇ ನಿನಗೆ ಚೇಚೆ ಇದು ನಂಬಿಕೆ ಪ್ರಶ್ನೆ ಅಲ್ಲ ರೀ ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ಟೆ ಅಂತ ಆ ಕಾಲ ಕೂಡಿ ಬರುವಾಗಲೂ ಯಾವಾಗ ನಿತ್ಯ ಪೂರೈಕೆ ಆಗುವಾಗಲೂ ಯಾವಾಗ ಈ ರೀತಿ ಬೇಸರ ಮಾತುಗಳು ಯಾಕೆ ನಿಮಗೆ ನಮ್ಮ ನಂಬಿಕೆ ಇಲ್ವಾ ಹೋಗಿ ಬಿಡಿ ನಿಮಗೆ ಹೀಗೆ ಒಂದು ಡ್ಯಾನ್ಸ್ ಆಗ್ಬೇಕಾಗ್ತಾನೆ ಹಾಗೇನಿಲ್ಲ ಸರತಿ ಮನೆಯಲ್ಲಿ ಹಿರಿಯರು ಒಪ್ಪಿಸುವ ಬಗ್ಗೆ ಎಂದು ವಿಚಾರ ಮಾಡ್ತಿದ್ದೆ ನಮ್ಮ ಮನೆಯಲ್ಲಾದ್ರು ನಮ್ಮ ಅಣ್ಣ ಒಪ್ಪೋದು ಗೊತ್ತಿಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ಒಪ್ಪಬೇಕಲ್ಲ ಅದಕ್ಕೆ ಹೇಳಿದೆ ನೋಡಿ ಒಂದು ವೇಳೆ ನಮ್ಮ ತಂದೆ ಒಪ್ಪಲಿಲ್ಲ ಅಂದ್ರೆ ನಿಮ್ಮ ಹಿಂದೆ ನೀವು ಯಾವಾಗ ಹೇಳ್ತೀರಾ ಅವಾಗ ನಮ್ಮನೆ ಬಿಟ್ಟು ಹೋಗೋದಕ್ಕೆ ಸದಾ ಸಿದ್ಧವಾಗ ಭಯ ನನ್ನ ಸುತ್ತ ಸುಳಿಯಲಾರುವುದು ಸರ್ವತ್ತು ನನ್ನನ್ನು ಮುತ್ತು ಬರಲು ಎದುರಿದೆ
ಸಂತಲಾಗಲ ಸಾಹಿತ್ಯವರ ಪವಡಿನ ಹಾಡೊಂದನ್ನು ಸೂಚಿಸುವ ಸಂಗಾರಿ ಬರೆಯುವಲ್ಲಿ ಗೀತೆ ಹಾಡುವಂತೆ ಒಂದು ಗೀತೆಯನ್ನಾದರೂ ಹಾಡು. ಮಹಾಪ್ರಭುಗಳ ಆಜ್ಞೆ ಮೀರದಂತೆ ಆಗಲಿ ನನ್ನಲ್ಲ. Bye.